ನಂದಿನಿ ಅವ್ರಿಗೆ ಹುಟ್ಟಿದ ಮಗು ಅಂದರೆ ಶ್ರಾವಣಿ ವೀರೇಂದ್ರ ಸರ್ದೇಸಾಯಿ ಅವ್ರ ಮಗಳು. ಶ್ರಾವಣಿ ನಿಮ್ಮ ರಕ್ತ, ನೀವು ಶ್ರಾವಣಿ ತಂದೆ, ಅವಳು ನಿಮ್ಮ ಮಗಳು. ಯಾವುದೇ ಸಂಬಂಧ ಇಲ್ಲದೆ ಇರೋ ಈ ಅನಿಷ್ಟನ ಸಾಕಿ ಬೆಳೆಸ್ದೆ. ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ. ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡಿ ಅಪ್ಪ. ಅಪ್ಪ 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 ಅಂತ ನಿನ್ ಬಾಯಿಂದ ಕರಿಬೇಡ. ನಾನು ನಿನಗೆ ಅಪ್ಪನೂ ಅಲ್ಲ, ನೀನು ನನ್ನ ರಕ್ತ ಹಂಚ್ಕೊಂಡು ಹುಟ್ಟಿರೋ ಮಗಳೇ ಅಲ್ಲ. ಹೇಳಿ ಸರ್, ನೀವು ಹೇಳ್ದ ಹಾಗೆ ನಾನು ನಿಮ್ಮ ಮಗಳೇ ಅಲ್ಲ ಅಂದಮೇಲೆ ನಿಮ್ಮನ್ನ ಅಪ್ಪ ಅಂತ ಕರೆಯೋ ಯೋಗ್ಯತೆ ನಮಗೆ ಎಲ್ಲಿರುತ್ತೆ ಹೇಳಿ? ಅಪ್ಪ ದಯವಿಟ್ಟು ಹೀಗೆಲ್ಲ ಮಾತಾಡ್ಬೇಡಿ ಅಪ್ಪ. ಬೇಕಿದ್ರೆ ನನ್ನ ಮೇಲೆ ಕೋಪ ಇದ್ರೆ ನೀವು ನನ್ನ ಬೈರಿ, ಬೇಕಿದ್ರೆ ಹೊಡೀರಿ ಅಪ್ಪ, ಬೇಕಿದ್ರೆ ಕೊಂದು ಬಿಡಿ ಅಪ್ಪ. ಆದ್ರೆ ಯಾವ ಸಂಬಂಧನೂ ಇಲ್ಲ ಅನ್ನೋದ್ರ ಎಲ್ಲ ಮಾತಾಡ್ಬೇಡಿ ಅಪ್ಪ. ಯಜಮಾನ್ರೆ, ಸಮಾಧಾನ ಮಾಡ್ಕೊಳ್ಳಿ. ಯಾಕೆ ಇಷ್ಟೊಂದು ದುಃಖ ಪಡ್ತಿದ್ರ? ಇದರಲ್ಲಿ ನಿಮ್ಮ ತಪ್ಪೇನೂ ಇಲ್ಲ. ಹೌದು ಯಜಮಾನ್ರೆ, ಇದೆಲ್ಲ ನಿಮ್ಮ ಜೀವನನ ಹಾಳು ಮಾಡಕ್ ಮಾಡಿದ ಸಂಚು. ಈಗ ನಿಮಗೆ ಸತ್ಯ ಗೊತ್ತಾಯ್ತಲ್ಲ ಯಜಮಾನ್ರೆ? ಪಾಪಿಗಳ ನಾನು, ಪಾಪಿ ಸುಮ್ಮು. ರಾಜಕೀಯದಲ್ಲಿ ಬೆಳೆದಿದ್ದೀನಿ, ಸಾಕಷ್ಟು ಹೆಸರು ಮಾಡಿದ್ದೀನಿ. ನಾನು ಬುದ್ಧು ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಈ ಪ್ರಪಂಚದಲ್ಲಿ ನನ್ನಷ್ಟು ದೊಡ್ಡ ಯಾರು ಇಲ್ಲ ಕಣೋ. ಈಗಲೂ ನಾನು ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ವಿಷಾಕಾರೋ ಸರ್ಪನ ನಂಬಿ ಹೂವಿನಂತ ಹೃದಯನ ಹೊಸ್ಕಾಕ್ಬಿಟ್ಟೆ. ನಾನು ದೇವತೆ ಅಂತ ನಂದಿನಿ ಮೇಲೆ ಅನುಮಾನ ಪಟ್ಬಿಟ್ಟೆ ಕಣೋ. ಜೀವದ ಗೆಳೆಯ ಇವನ್ನ ಅರ್ಥನೇ ಮಾಡ್ಕೊಳ್ದೆ ಹೋದೆ. ಈ ಕ್ಷಣದವರೆಗೂ ಅವನ್ನ ತಿರಸ್ಕರಿಸ್ತಾನೆ ಇದ್ದೀನಿ. ನಾನೇ ಜನ್ಮ ಕೊಟ್ಟ ಮಗಳು ಶ್ರಾವಣಿ, ಅವಳಿಗೆ ಒಂದು ಕ್ಷಣನೂ ಪ್ರೀತಿ ಕೊಡ್ಲಿಲ್ಲ. ಹೆತ್ತಪ್ಪ ಇದ್ರು ಕೂಡ ಅವಳನ್ನ ಅನಾಥೆಯಾಗಿ ಸಾಕ್ಬಿಟ್ಟೆ, ಅವಳನ್ನ ಅನಾಥೆ ಮಾಡಿಬಿಟ್ಟೆ ಸುಬ್ಬು. ಸಮಾಧಾನ ಮಾಡ್ಕೋಬಿರು, ಇದೆಲ್ಲ ವಿಧಿ ಆಟ. ವಿಧಿ ಆಟ ಅಲ್ಲ ಕಣೋ ಪೃಥ್ವಿ, ಇದೆಲ್ಲ ವಿಜಯಂಬಿಕಾ ಆಟ. ನನಗೆ ಕ್ಷಮಿಸ್ಬಿಡು ಪೃಥ್ವಿ. ನೀನು ನಾನು ಸತ್ಯ ಹೇಳ್ತಾ ಇದ್ದೀನಿ ಅಂತ ಪಡ್ಕೊಂಡೆ. ಆದರೆ ಈ ಹೃದಯಕ್ಕೆ ವಾಸ್ತವ ಅರ್ಥ ಮಾಡ್ಕೊಳ್ಳೋ ಶಕ್ತಿನೇ ಇರಲಿಲ್ಲ. ನೀನು ಯಾಕೋ ನನಗೆ ಮೊದಲೇ ಸಿಗ್ಲಿಲ್ಲ, ಯಾಕೋ ವಿಷಯನೆಲ್ಲ ಮೊದಲೇ ಹೇಳಲಿಲ್ಲ. ಹೇಳೋದಕ್ಕೆ ಸಿಗೋದಕ್ಕೆ ಆ ವಿಜಯಾಂಬಿಕ ಬಿಡಬೇಕಲ್ಲ. ಇಷ್ಟು ವರ್ಷ ನಾನು ಈ ಭೂಮಿ ಮೇಲಿದ್ರು ಸತ್ಯ ಹೆಣವಾಗಿ 4 ಗೋಡೆ ಮಧ್ಯ ಕಪ್ಪು ಕೋಣೆಯಲ್ಲಿ ಕಾಲ ಕಳೆದೆ.